ಎಲ್ಲರಿಗೂ ನಮಸ್ಕಾರ. ತಿಮ್ಮರಾವತ್ನಹಳ್ಳಿ ಗ್ರಾಮ ಪಂಚಾಯಿತಿ ನೂತನವಾಗಿ ಅನಿತಾ ನಾರಾಯಣ ಸ್ವಾಮಿ ಅವರು ಅಧ್ಯಕ್ಷರನ್ನಾಗಿ ಆಯ್ಕೆಯಾಗಿದ್ದಾರೆ. ಅದೇ ರೀತಿ ಉಪಾಧ್ಯಕ್ಷರಾಗಿ ಜಯರಾಮ್ ರೆಡ್ಡಿಯನ್ನವರಿದ್ದಾರೆ. ಮುಂದಿನ ಅವಧಿಯಲ್ಲಿ ಶ್ರೀಮತಿ ಮುನೆಂಗಟಪ್ಪ ನಾರಾಯಣಮ್ಮ ಮುನೆಂಗಟಪ್ಪ ನಾರಾಯಣಪ್ಪ ಮುನೆಂಗಟಪ್ಪ ಅವರು ಆಯ್ಕೆಯಾಗಿದ್ದರು. ಒಲವೊಪ್ಪಂದ ಪ್ರಕಾರ ಎರಡನೇ ಬಾರಿ ನಮ್ಮನ್ನು ಅಧ್ಯಕ್ಷರಾಗಿ ಮಾಡಿದ್ದಾರೆ. ಈ ದಿನ ಕೊತ್ತೂರು ಮಂಜಣ್ಣ ಅಭಿಮಾನ ಬಳಗ ತಿಮ್ಮರಾವತ್ನಹಳ್ಳಿ ನಾವೆಲ್ಲ ಒಗ್ಗೂಡಿ ಮಂಜಣ್ಣ ಅವರಿಗೆ ಆಶೀರ್ವಾದ ಪಡೆಯೋಕ್ಕೆ ಎಲ್ಲರೂ ನಾವು ಬಂದಿದ್ದೆವು. ಅದೇ ರೀತಿ ಮಂಜಣ್ಣ ಅವರ ಹತ್ರ ಆಶೀರ್ವಾದ ಪಡೆದು ಮಂಜಣ್ಣ ನಮ್ಮ ಒಗ್ಗಟ್ಟನ್ನು ನೋಡಿ ತಿಮ್ಮರಾವತ್ನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರು ತುಂಬ ಒಗ್ಗಟ್ಟಾಗಿದ್ದೀರಾ ಎಲ್ಲರೂ, ಅದಕ್ಕೆ ನಮಗೆ ತುಂಬ ಸಂತೋಷವಾಯಿತು. ಇದೇ ರೀತಿ ಮುಂದಿನ ದಿನಗಳಲ್ಲಿ ತಿಮ್ಮರಾವತ್ನಹಳ್ಳಿ ಗ್ರಾಮ ಪಂಚಾಯಿತಿ ಮೆಂಬರ್ಸ್ ನೀವೆಲ್ಲ ಒಗ್ಗಟ್ಟಾಗಿದ್ದು ಅಚ್ಚುಕಟ್ಟಾಗಿ ಕೆಲಸ ಮಾಡಿ ಗ್ರಾಮ ಪಂಚಾಯಿತಿಯನ್ನು ಅಭಿವೃದ್ಧಿ ಮಾಡೋದರಲ್ಲಿ ಮುಂದುವರಿಬೇಕು ಅಂತ ನಮಗೆ ಒಂದು ಮಾರ್ಗದರ್ಶನ ಸಲಹೆಯನ್ನು ನೀಡಿದರು. ಮುಂಜಾನೆ ಅವರ ಒಂದು ಮಾರ್ಗದರ್ಶನದಂತೆ ಮುಂದಿನ ದಿನಗಳಲ್ಲಿ ತಿಮ್ಮರಾವತ್ನಹಳ್ಳಿ ಗ್ರಾಮ ಪಂಚಾಯಿತಿ ಗಡಿಭಾಗದಲ್ಲಿರುವಂಥ ಗ್ರಾಮ ಪಂಚಾಯಿತಿಯನ್ನು ಅಭಿವೃದ್ಧಿ ಮಾಡೋಕ್ಕೆ ನಾವು ಎಲ್ಲ ಗ್ರಾಮ ಪಂಚಾಯಿತಿ ಮೆಂಬರ್ಸು ಉಪಾಧ್ಯಕ್ಷರು ಅಧ್ಯಕ್ಷರು ಎಲ್ಲ ನಾವು ಒಗ್ಗಟ್ಟಾಗಿ ಸೇರಿ ಅಭಿವೃದ್ಧಿ ಮಾಡೋಕ್ಕೆ ನಾವು ಮುಂದಿರ್ತೀವಿ ಅಂತ ಹೇಳ್ತಾ, ಅದೇ ರೀತಿ ಏಗ್ಮಡುಗು ಗ್ರಾಮ ಪಂಚಾಯಿತಿ ಸದಸ್ಯರಾದಂಥ ಕೃಷ್ಣಮ್ಮ ರಾಮಣ್ಣವರು, ಅಪ್ಪಕೊಂಡನಹಳ್ಳಿ ವೆಂಕಟಪ್ಪನವರು, ತಿಮ್ಮರಾವತ್ನಹಳ್ಳಿ ಪ್ರಸಾದ್ ಬಾಬು ಈಶ್ವರಮ್ಮವರು, ಕರೂರಡ್ಡಳ್ಳಿ ನಾರಾಯಣಮ್ಮ ಮುನೆಂಗಟಪ್ಪ ಅವರು, ತಿಮ್ಮರಾವತ್ನಹಳ್ಳಿ ಉಪಾಧ್ಯಕ್ಷರಾದಂಥ ನಮ್ಮ ಜಯರಾಮ್ ರೆಡ್ಡಿಯನ್ನವರು, ವೇಗಮಡುಗು ವೇಗಮಡುಗು ವೇಣುಗೋಪಾಲಣ್ಣವರು, ತಿಮ್ಮರಾವತ್ನಹಳ್ಳಿ ಹಸಿರ ನಮ್ಮ ಆತ್ಮೀಯ ಸ್ನೇಹಿತರಾದಂಥ ತನ್ವೀರ್ ಹಸೀನಾ ಅವರು, ಅದೇ ರೀತಿ ಕೆ ಬಿಕ್ಕನಹಳ್ಳಿ ಸದಸ್ಯರಾದಂಥ ವೆಂಕಟರಮಣಪ್ಪನವರು, ಅದೇ ರೀತಿ ಪಕ್ಕದಲ್ಲಿರುವ ಕೆ ಬಿ ಕೊತ್ತೂರು ನಮ್ಮ ಆತ್ಮೀಯ ಸ್ನೇಹಿತರಾದಂಥ ಕಾಂಗ್ರೆಸ್ ಯುವ ಮುಖಂಡರಾದಂಥ ಕೆ ವಿ ಮಂಜುನಾಥ್ ಅವರು, ಪುಲ್ಪಾಪನಹಳ್ಳಿ ಸದಸ್ಯರಾದಂಥ ಕುಮಾರಣ್ಣನವರು, ಅದೇ ರೀತಿ ಎಲ್ಲ ಕುಪ್ಪಾಡನಹಳ್ಳಿ ಸದಸ್ಯರಂತ ನಮ್ಮ ಆತ್ಮೀಯ ಸ್ನೇಹಿತರಂತ ಮುರಳಿ ಅವರು ಎಲ್ಲರೂ, ಕರೂರಡ್ಡಹಳ್ಳಿ ಶೋಭಮ್ಮ ಶ್ರೀಮತಿ ರಾಮಪ್ಪನವರು ಎಲ್ಲರೂ ನಮ್ಮ ಸದಸ್ಯರು, ಸನ್ನಾಶನಹಳ್ಳಿ ನಮ್ಮ ಅಣ್ಣನಾದಂಥ ಸನ್ನಾಶ ನಾಗರಾಜನವರು ಎಲ್ಲರೂ ಸೇರಿ ನಮ್ಮ ಮೆಂಬರ್ಸ್ ಎಲ್ಲ ಸೇರಿ ಈ ದಿನ ಮಂಜಣ್ಣ ಅವರೊಂದು ಆಶೀರ್ವಾದ ಪಡೆಯೋಕ್ಕೆ ನಮ್ಮ ಮುಳಬಾಗಲು ತಾಲೂಕಿನ ವಾಲ್ಮೀಕಿ ಸಂಘದ ಸೆಕ್ರೆಟರಿ ಆದಂಥ ಮುಂದಿನ 5 ವರ್ಷ ಹಿಂದೇನೂ ಅವರೇ ಸೆಕ್ರೆಟರಿ ಆಗಿದ್ದರು, ಇವಾಗ ಅವರೇ ಸೆಕ್ರೆಟರಿ ಆಗಿದ್ದಾರೆ ನಮ್ಮ ರಾಮಾಂಜನ್ ಅವರು. ಅವರೊಂದು ಗೈಡ್ಲೈನ್ಸ್ ಪ್ರಕಾರ ಬಂದು ಮಂಜಣ್ಣವರ ಆಶೀರ್ವಾದ ಪಡೆದು, ಅದೇ ರೀತಿ ನಾವು ಮುಖ್ಯವಾಗಿ ಹೇಳಬೇಕಾದ್ರೆ ನಾವು ಒಂದು ಒಗ್ಗಟ್ಟಾಗಿ ತಿಮ್ಮರಾವತ್ನಹಳ್ಳಿ ಪಂಚಾಯಿತಿ ಮೆಂಬರ್ಸ್ ಎಲ್ಲ ನಾವು ಇರಬೇಕು ಅಂದರೆ ಮುಖ್ಯವಾದ ಕಾರಣ ನಮ್ಮ ನೀಲಕಂಠನವರು. ನಮ್ಮ ನೀಲಕಂಠನವರ ಒಂದು ಮಾರ್ಗದರ್ಶನ ತಗೊಂಡು ಎಲ್ಲ 13 ಜನ ಮೆಂಬರ್ಸು ಯಾವ ಥರ ಕೆಲಸ ಮಾಡಬೇಕು, ಯಾವ ಥರ ಕಾರ್ಯನಿರ್ವಹಿಸಬೇಕು ಅಂತ ಹೇಳಿಬಿಟ್ಟು ಅವರು ನೀಲಕಂಠನ್ನ, ಕೊತ್ತೂರು ಮಂಜಣ್ಣ, ಜಯರಾಮ್ ರೆಡ್ಡಿಯನ್ನ ಅವರ ಮಾರ್ಗದರ್ಶನ ಪಡೆದು ನಾವು ಯಾವಾಗಲೂ ಅಭಿವೃದ್ಧಿ ಮಾಡೋಕ್ಕೆ ಮುಂದಿರ್ತೀವಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ. ತಿಮ್ಮರಾವತ್ನಹಳ್ಳಿ ಗ್ರಾಮ ಪಂಚಾಯಿತಿಯ ನೂತನವಾಗಿ ಅಧ್ಯಕ್ಷರ ಆಯ್ಕೆಯಾಗಿರ್ತಕ್ಕಂಥ ನನ್ನ ತಂಗಿಯಾಗಿರ್ತಕ್ಕಂಥ ಅನಿತಾ ಅವರು ಅಧ್ಯಕ್ಷರಾಗಿ ಆಗಿರ್ತಾರೆ. ನಾವು ಈ ದಿನ ಕೊತ್ತೂರು ಮಂಜಣ್ಣ ಅವರ ಬಲಗ ಅವರ ಆಶೀರ್ವಾದದಿಂದ ಅವರ ಬಲಗದಿಂದ ನಮ್ಮ ತಿಮ್ಮರಾವತ್ನಹಳ್ಳಿ ಪಂಚಾಯಿತಿಯಲ್ಲಿ 17 ಸದಸ್ಯರಿದ್ದಾರೆ. 17 ಸದಸ್ಯರಲ್ಲಿ ನಮ್ಮ ಕೊತ್ತೂರು ಮಂಜಣ್ಣ ನೀಲಕಂಠಣ್ಣ ಅವರ ಬಲಗದಲ್ಲಿ 13 ಜನ ಇರ್ತೀವಿ. 13 ಜನ ಏನು ಇದ್ರೆ ಒಂದೇ ಮಾತಲ್ಲಿ ಒಂದೇ ಲೆಕ್ಕಾಚಾರದಲ್ಲಿ ಇರ್ತೀವಿ. ಈ ದಿನ ನಾವು
ಏನೇ ಎಲೆಕ್ಷನ್ ಮಂಜಣ್ಣ ಯಾರು ನಿಲ್ಲಿಸಿದ್ರೂ ಮೆಜಾರಿಟಿ ಕೊಡ್ತಾ ಇದ್ದೀವಿ ನಮ್ಮ ಪಂಚಾಯಿತಿಯಲ್ಲಿ. ಈಗಲೂ ಅಷ್ಟೇ, ಮುಂಬರುವ ಚುನಾವಣೆ ವಿಧಾನಸಭಾ ಚುನಾವಣೆ ಆಗಲಿ, ಯಾವುದೇ ಜಡ್ ಬಿ ಆಗಲಿ, ಟಿ ಪಿ ಎಸ್ ಆಗಲಿ, ಯಾವುದೇ ಚುನಾವಣೆ ಆಗಲೂ ನಮ್ಮ ಕೊತ್ತೂರು ಮಂಜಣ್ಣ ಬಲಗಾನೇ ಮೆಜಾರಿಟಿ ಬರ್ತಾ ಇದೆ, ಈಗಲೂ ಬರುತ್ತೆ. ಆದರೂ ನಾನು ಒಂದು ರಿಕ್ವೆಸ್ಟ್ ಮಾಡ್ತೀನಿ ಮಂಜಣ್ಣ ಅವ್ರನ್ನ, ಏನಂದರೆ ನಮ್ಮ ಪಂಚಾಯಿತಿ ತಿಮ್ಮರಾವತ್ನಹಳ್ಳಿ ಪಂಚಾಯಿತಿ ಸದಸ್ಯರು ಕಾರ್ಯಕರ್ತರು ಎಲ್ಲರನ್ನು ಸ್ವಲ್ಪ ಆತ್ಮದಲ್ಲಿ ಇಟ್ಕೊಂಡು ನಮ್ಮ ಕಡೆ ಭಾಗದಲ್ಲಿ ಆಂಧ್ರ ಗಡಿ ಭಾಗದಲ್ಲಿ ಇದ್ದಾರೆ ಅಂತ ಮನಸ್ಸಲ್ಲಿ ಇಟ್ಕೊಂಡು ನಮ್ಮನ್ನು ಒಂದು ಸ್ವಲ್ಪ ಒಂದು ಮನಸ್ಸಲ್ಲಿ ಇಂಟು ಫೋನ್ ಮಾಡೋದು ಇಲ್ಲ ಬರೋದು, ಬಡವ್ರಿಗೆ ಏನಪ್ಪ ಇದೆ, ಹೆಂಗಿದೆ ನಿಮ್ಮ ಸೌಕರ್ಯ, ನೀವು ಹೆಂಗಿದ್ದೀರಿ ಅಂತ ಸ್ವಲ್ಪ ಅದು ಮನಸ್ಸಲ್ಲಿ ಇಟ್ಕೊಂಡು ಆಶೀರ್ವಾದ ಕೊಡಬೇಕಂತ ನಾನು ನನ್ನ ವೈಯಕ್ತಿಕವಾಗಿ ನಾನು ಕೇಳ್ತಾ ಇಲ್ಲ, ಎಲ್ಲ ಬಡಬಗ್ಗರಿಗೆ, ಎಲ್ಲ ನಮ್ಮ ಸದಸ್ಯರಿಗೆ, ಎಲ್ಲ ನಮ್ಮ ಪಂಚಾಯಿತಿ ಕಾರ್ಯಕರ್ತರಿಗೆ ಎಲ್ಲರಿಗೋಸ್ಕರ ನಾನು ಅವರನ್ನು ರಿಕ್ವೆಸ್ಟ್ ಮಾಡಿ ನಾನು ಈ ದಿನ ನಾನು ಅವರನ್ನು ರಿಕ್ವೆಸ್ಟಾಗಿ ಮಾತಾಡಿ ಕೇಳ್ಕೊಳ್ತೀನಿ. ಅದು ಜ್ಞಾಪಕ ಇಟ್ಕೊಂಡು ಸ್ವಲ್ಪ ಅನುಕೂಲ ಮಾಡಿಕೊಡ್ಬೇಕು. ಇವಾಗ ಈ ತಾಲೂಕಲ್ಲಿ ಎಷ್ಟೋ ಸಾವಿರಾರು ಕೋಟಿ ಮಾಡಿದ್ದಾರೆ, ಎಷ್ಟೋ ಜನರಿಗೆ ಮಾಡಿದ್ದಾರೆ, ಎಷ್ಟೋ ಬಡಬಗ್ಗರಿಗೆ ಮಾಡಿದ್ದಾರೆ, ಎಷ್ಟೋ ಜನ ಪ್ರಾಣ ಉಳಿಸಿದ್ದಾರೆ, ಪ್ರಾಣ ಹೋಗೋ ಪ್ರಾಣ ಉಳಿಸಿದ್ದಾರೆ, ಅದಕ್ಕೆಲ್ಲ ಸಂತೋಷ. ನಾವು ನಮಗೇನು ಬೇಡ, ನೀವು ಮಾಡ್ತಾ ಇರೋ ಸರ್ವಿಸ್ ನೋಡಿ, ನಿಮ್ಮ ಲೆಕ್ಕಾಚಾರ ನೋಡಿ ನಾವು ನಿಮ್ಮ ಹತ್ರ ಇದ್ದೀವಿ, ನಮ್ಗೆ ಅದೇ ಒಂದು ಸಂತೋಷ. ನಮ್ಮ ಪಂಚಾಯಿತಿಯಲ್ಲಿ ಏನೋ ಬಡಬಗ್ಗರಿದ್ದಾರೆ, ಏನೋ ನಿಮ್ಮ ಕೈಯಲ್ಲಾದಷ್ಟು ಬಡವರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ನಾನು ಈ ಸಭಾಮುಖದಲ್ಲಿ ನಮ್ಮ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರು ಸೇರಿ ನಮ್ಮ ತಾಲೂಕಿನ ಹಿರಿಯರು ಎಲ್ಲ ಮುಖಾಂತರ ಸೇರಿ ನಾನು ಈ ಮಾತನ್ನು ಹೇಳಕ್ಕೆ ಇಚ್ಛಾಪಟ್ಟು ನಾನು ಈ ನಾಲ್ಕು ಮಾತು ಮಾತಾಡಿ ನಾಲ್ಕು ಮಾತು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನಮಸ್ಕಾರ. ಇವತ್ತು ನೂತನವಾಗಿ ಆಯ್ಕೆಯಾಗಿ ಗ್ರಾಮ ಪಂಚಾಯತಿ ಅಧ್ಯಕ್ಷರನ್ನ ಆಯ್ಕೆ ಮಾಡಿ, ತಿಮ್ಮರಾವತ್ನಹಳ್ಳಿ ಪಂಚಾಯಿತಿ ಅಧ್ಯಕ್ಷರನ್ನ ಆಯ್ಕೆ ಮಾಡಿ ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತು ಉಪಾಧ್ಯಕ್ಷರಾದ ಜೈರಾಮರೆಡ್ಡಿನ ಬಂದಿದ್ದಾರೆ, ಗ್ರಾಮ ಪಂಚಾಯಿತಿ ಸದಸ್ಯರು ಬಂದಿದ್ದಾರೆ. ಏನು ಒಗ್ಗಟ್ಟಿನಿಂದ ಈ ಒಂದು ಒಳ ಒಪ್ಪಂದದಂತೆ ಆಯ್ಕೆ ಮಾಡಿ ನೀವು ಮಂಜಣ್ಣನ ಕೈ ಬಳಸಿ ಬಲಪಡಿಸಿದ್ದೀರಾ, ಇದಕ್ಕೆ ನಾನು ಕೃತಜ್ಞತೆಯನ್ನು ಅರ್ಪಿಸ್ತೀನಿ. ಅದೇ ರೀತಿ ನಾವು ಮಂಜಣ್ಣನಿಗೆ ಒಂದು ವಿಶೇಷವಾಗಿ ಏನು ನಾಯಕ ಸಮಾಜದ ಪರವಾಗಿ ಕೃತಜ್ಞತೆಯನ್ನು ಹೇಳ್ತೀನಿ. ಯಾಕೆಂದರೆ ಈ ಮುಳಬಾಳ ತಾಲೂಕಿನಲ್ಲಿ ಕೊತ್ತೂರು ಮಂಜುನಾಥ್ ಅವರು ಸರ್ವ ಧರ್ಮದ ಒಂದು ನಾಯಕ ಅಂತ ಹೇಳ್ಬೋದು. ಯಾಕೆಂದರೆ ಇದು ತಿಮ್ಮರಾವತ್ನಹಳ್ಳಿ ಪಂಚಾಯಿತಿ ಎಸ್ ಟಿ ಮೀಸಲಾತಿ ಏನಿಲ್ಲ, ಜನರಲ್ಗೆ ಮೀಸಲಾತಿ ಆಗಿರೋಕ್ಕಂಥ ಒಂದು ಪಂಚಾಯಿತಿ ಆಗಿದ್ದು, ಎಸ್ ಟಿ ಅವ್ರನ್ನ ಪ್ರೋತ್ಸಾಹಿಸಿ ಅಧ್ಯಕ್ಷರನ್ನು ಆಯ್ಕೆ ಮಾಡಲು ಪ್ರೋತ್ಸಾಹ ಮಾಡಿದರೆ ನಾಯಕ ಸಮುದಾಯಕ್ಕೆ ಒಂದು ಮುಂದೆ ಬರಲಿ ಒಂದು ಸಮಾಜ ಅಂತ ತೋರಿಸ್ಕೊಟ್ಟಿದ್ದಾರೆ. ಅಂಥ ನಾಯಕರಿಗೆ ಕೊತ್ತೂರು ಮಂಜುನಾಥ ಅವರಿಗೆ ನಾನು ಕೃತಜ್ಞತೆ ಹೇಳ್ತೀನಿ. ಅದೇ ರೀತಿ ಆ ಪಂಚಾಯಿತಿಯ ಸದಸ್ಯರು ಎಲ್ಲರಿಗೂ ಕೃತಜ್ಞತೆ ಹೇಳ್ತೀನಿ. ಅದೇ ರೀತಿ ಅನಿತಾ ನಾರಾಯಣ ಸ್ವಾಮಿ ಅವರಿಗೆ ಒಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಪಂಚಾಯಿತಿ ಅಭಿವೃದ್ಧಿ ಕಾರ್ಯಗಳ ಇದರಲ್ಲಿ ಪಕ್ಷ ಭೇದ ಮರೆತು ಎಲ್ಲ ಹಳ್ಳಿಗಳ ಅಭಿವೃದ್ಧಿಗೆ ನೀವು ಸಹಕರಿಸಿ ಒಳ್ಳೆಯ ಅಭಿವೃದ್ಧಿಯನ್ನು ಮಾಡಿ ಮಂಜುನಾಥ ಅವರಿಗೆ, ಕೊತ್ತೂರು ಮಂಜುನಾಥ ಅವರಿಗೆ ಒಳ್ಳೆಯ ಹೆಸರು ಮತ್ತು ನಿಮಗೂ ನಿಮ್ಮ ಪಂಚಾಯಿತಿಯ ಒಳ್ಳೆಯ ಹೆಸರು ಬರಲಿ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಈ ಶುಭ ದಿನದ ಶುಭಾಶಯಗಳು. ಇವತ್ತೊಂದು ದಿವಸ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ಅನಿತಾ ನಾರಾಯಣಸ್ವಾಮಿ ಅವ್ರಿಗೂ ಮತ್ತು ನಮ್ಮ ಉಪಾಧ್ಯಕ್ಷರಾಗಿರ್ತಕ್ಕಂತಹ ಟಿ ಎಂ ಜೈರಾಮ್ ರೆಡ್ಡಿ ಅವ್ರಿಗೂ ಮತ್ತು ಎಲ್ಲ ನನ್ನ ಸರ್ವ ಸದಸ್ಯರಿಗೂ ಮೊದಲನೇದಾಗಿ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಇವತ್ತೊಂದು ದಿವಸ ನಮ್ಮ ಕೊತ್ತೂರು ಮಂಜಣ್ಣ ಅವರ ಬಳಗದಿಂದ ನಾವು ಆಯ್ಕೆಯಾಗಿರ್ತಕ್ಕಂತಹ 13 ಜನನೂ ಒಗ್ಗಟ್ಟಾಗಿದ್ದೀವಿ. 13 ಜನನೂ ಎಲ್ಲರೂ ವೋಟ್ ಮಾಡಿ ಯಾವುದೇ ಒಂದು ಅಡಚಣೆಗಳಿಲ್ಲದೆ ನಾವು ಹೊಂದಾಣಿಕೆಯಿಂದ ಇದೇ ನಮ್ಮ 5 ವರ್ಷ ಕಾಲ ಸದಾ ನಾವು ನಡ್ಕೊಂಡು ಹೋಗ್ತೀವಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ.